ಹಾಯ್ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಬಬ್ಬಿಸ್ ಕುಕಿಂಗ್ ಆ್ಯಂಡ್ ಬ್ಲಾಗ್ಸ್ ಇನ್ ಕನ್ನಡ. ಇವತ್ತಿನ ವ್ಲಾಗ್ ಆಗಿರುತ್ತೆ ಈಸ್ಟರ್ ಪ್ರಿಪರೇಷನ್. ನಾವು ಯಾವ ರೀತಿ ಪ್ರಿಪರೇಷನ್ ಮಾಡಿದ್ದೀವಿ ಅಂತ. ನಾನು ಫಸ್ಟ್ ಬೆಳಿಗ್ಗೆ ನಾನು ಏನು ಮಾಡಿದೆ ಅಂದರೆ ಇಡ್ಲಿ ಮಾಡಲಿಕ್ಕೋಸ್ಕರ ಇಡ್ಲಿ ರೈಸ್ ಏನಿದೆ ನೋಡಿ ಅದು, ಹಾಗೂ ಉರ್ದ ದಾಳು ಏನಿದೆ ನೋಡಿ ಅದನ್ನು ನಾನು 3 ಸಲ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೆ. ನಾನು ಇಲ್ಲಿ ಉದ್ದಿನ ಬೇಳೆ ಎಲ್ಲರಿಗೂ ಗೊತ್ತಿದೆ. ಸೊ ಅದನ್ನು ನಾನು ನೀರಿಗೆ ಹಾಕಿ ಇಟ್ಟಿದ್ದೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋ ಮುಂಚೆ. ನಾನು ಫಸ್ಟ್ ಮಾಡಿದ್ದೆ ಕೆಲಸ, ಯಾಕೆಂದರೆ ವಾಪಸ್ ಸಂಜೆ ಬರಬೇಕಾದ್ರೆ ನನಗೆ ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗುತ್ತಲ್ವ, ಅದಕ್ಕೋಸ್ಕರ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆ ಹಾಗೂ 4 ಕಪ್ಪಷ್ಟು ಇಡ್ಲಿ ರೈಸ್ನ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಹಂಗೆ ಆಫೀಸಿಂದ ನಾನು ಸಂಜೆ ಡೈರೆಕ್ಟಾಗಿ ಮನೆಗೆ ಬಂದಿಲ್ಲ. ಡೈರೆಕ್ಟಾಗಿ ನಮಗೆ ಶಾಪಿಂಗ್ ಇತ್ತು, ಅಂದರೆ ಈಸ್ಟರಿಗೆ ಬಟ್ಟೆಗಳನ್ನು ತಗೊಳ್ಬೇಕಾಗಿತ್ತು. ನನಗಲ್ಲ, ಹಸ್ಬೆಂಡ್ಗೆ, ಚಿತ್ತುಗೆ. ಅಂದರೆ ಅವ್ರ ಜೊತೆ ಶರ್ಟ್ ಇತ್ತು, ಸೊ ಅದಕ್ಕೆ ಮ್ಯಾಚಿಂಗ್ ಆದಂಥ ಫಾರ್ಮಲ್ ಪ್ಯಾಂಟ್ಸ್ ಅವರು ತಗೊಳ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಡೈರೆಕ್ಟ್ ನನ್ನ ಆಫೀಸಿಂದ ನನ್ನನ್ನು ಪಿಕ್ ಮಾಡಿ ಡೈರೆಕ್ಟ್ ನಾವು ಸಿಟಿ ಸೆಂಟರ್ ಮಾಲ್ ಅಜ್ಮಾನ್ ಅಲ್ಲಿಗೆ ಹೋದ್ವಿ. ಸೊ ಇದು ಆಲ್ಮೋಸ್ಟ್ 4:30 ಆಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ಅದೊಂದು ಮೋಡ, ಅದೊಂದು ವೆದರ್ ಸಮಥಿಂಗ್ ಡಿಫ್ರೆಂಟ್ ಆಗಿತ್ತು, ತುಂಬ ಒಂಥರ ಆಗಿತ್ತು. ಸೊ ಹಂಗೆ ನಾವು ಟ್ರಾವೆಲ್ ಮಾಡ್ತಾ ಹೋದ್ವಿ. ನಮಗೆ ಅಲ್ಲಿಂದ ಸ್ವಲ್ಪ ಹತ್ರನೇ ಇರೋದು ಸಿಟಿ ಸೆಂಟರ್ ಮಾಲ್. ಹಾಗೆ ನಿಮ್ಗೊಂದು ಜಸ್ಟ್ ಕ್ಲಿಪ್ಪಿಂಗ್ಸ್ ನಾನು ತೋರಿಸ್ತಾ ಇದ್ದೀನಿ. ಆ ದಿವಸ ವೆದರ್ ಹೇಗಿತ್ತು ಅಂತ. ಸ್ವಲ್ಪ ಡಾಕಿಶ್ ಆಗಿತ್ತು, ಅಂದರೆ ಒಂದು ಮಳೆ ಬರುವ ಥರನೂ, ಮಳೆ ಬಾರದ ಥರನೂ, ಮೋಡ ಥರನೂ, ಮೋಡ ಅಲ್ಲ, ಆ ಥರ ಸಮಥಿಂಗ್ ಡಿಫ್ರೆಂಟ್ ಆಗಿತ್ತು ವೆದರ್ ಅಂತೂ ಚೆನ್ನಾಗಿತ್ತು. ಸೊ ಹಾಗೆ ನಿಮಗೆ ನಾನು ಒಂದು ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ. ಹಂಗೆ ಮತ್ತೆ ನಾವು ರೀಚ್ ಆದ್ವಿ ಆಲ್ಮೋಸ್ಟ್ ಸಿಟಿ ಸೆಂಟರ್ ಮಾಲ್ಗೆ. ಬಟ್ ನಾನು ಮಾತಾಡುವಾಗೆಲ್ಲ ಅದು ಮಿಸ್ಟೇಕ್ ಆದರೆ ಪ್ಲೀಸ್ ಅದನ್ನು ಕ್ಷಮಿಸಿಬಿಡಿ, ಯಾಕೆಂದರೆ ಅಷ್ಟೊಂದು ಫಸ್ಟ್ ಟೈಮ್ ಅಂತಲ್ಲ. ಸೊ ಅಫ್ಕೋರ್ಸ್ ಮಾತಾಡಬೇಕಾದ್ರೆ ಸ್ವಲ್ಪ ಅದು ಕಷ್ಟ ಆಗುತ್ತೆ, ಅಂದರೆ ತಪ್ಪಾಗುತ್ತೆ. ಅದು ಕನ್ನಡ ಸ್ವಲ್ಪ ಲ ಆ ಥರ ಎಲ್ಲ ಮಿಸ್ಟೇಕ್ಸ್ ತುಂಬ ಇರೋದು ನನಗೆ. ಅದಕ್ಕೋಸ್ಕರ ಸ್ವಲ್ಪ ಕ್ಷಮಿಸಿಬಿಡಿ. ಇಲ್ಲ ತಪ್ಪಿದ್ರೆ ನೀವೇ ಸರಿ ಮಾಡ್ಕೊಳ್ಳಿ, ನೀವೇ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ, ಆಯಿತಾ. ಹಾಗೆ ನಾನು ಮಾಲ್ಗೆ ಹೋಗ್ಬೇಕಾದ್ರೆ ನೋಡಿ, ತುಂಬ ಚಂದದ್ದು ಡೆಕೋರೇಷನ್ ಎಲ್ಲ ಮಾಡಿದ್ರು ಅವರವರ ಸ್ಟೋರ್ಗೆ. ಹಂಗೆ ನಾನು ಕ್ಲಿಪ್ಪಿಂಗ್ಸ್ ತಗೊಂಡೆ. ಬಟ್ ಮಾಲಲ್ಲಿ ಯಾರೂ ಜನ ಇದ್ದಿಲ್ಲ, ಫುಲ್ ಖಾಲಿ ಆಗಿತ್ತು, ಯಾಕೆಂದರೆ ರಮದಾನ್ ಅಲ್ವಾ, ಅದಕ್ಕೋಸ್ಕರ ತುಂಬ ಸ್ವಲ್ಪನೇ ಬಂದಿದ್ರು. ಹಂಗೆ ನಾವು ಡೈರೆಕ್ಟಾಗಿ ಶಾಪಿಂಗ್ ಮಾಡಲಿಕ್ಕೆ ಬಂದಿದ್ದು ಸೆಂಟ್ರ್ ಪಾಯಿಂಟಿಗೆ. ಸೊ ಇದು ಮೆನ್ಸ್ ಕಲೆಕ್ಷನ್. ಅಲ್ಲಿ ನಾವು ಫಾರ್ಮಲ್ ಶರ್ಟ್ಗೆ ಪ್ಯಾಂಟ್ ಹುಡುಕ್ತಾ ಬಂದ್ವಿ. ಆ್ಯಂಡ್ ಎಲ್ಲಿ ಸಿಕ್ತು. ಹಾಗೆ ಕಲರು ರೇಟು ಎಲ್ಲ ನೋಡಬೇಕಲ್ಲ, ಫಸ್ಟ್ ರೇಟ್ ಅಲ್ವಾ, ಅದಕ್ಕೋಸ್ಕರ ರೇಟು ಕಲರು ಎಲ್ಲ ನೋಡ್ಕೊಂಡು ಮ್ಯಾಚಿಂಗ್ ಆದಂಥ ಟ್ರೌಸರ್ನ ನಾವು ತಗೊಂಡ್ವಿ. ಹಾಗೆ ನಾನು ಅಂತೂ ಆ ಕಡೆ ಈ ಕಡೆ ಸುತ್ತು ಬರ್ತಾ ಇದ್ದೆ, ಅದು ಇದು ಅಂತ ನೋಡಿಕೊಂಡು. ಕ್ಲಿಪ್ಸ್ ಇತ್ತು, ಅಲ್ಲಿ ಜ್ಯುವೆಲ್ಸ್ ಇತ್ತು. ಬಟ್ ನಾನೇನು ಶಾಪಿಂಗ್ ಮಾಡಿಲ್ಲ ಅದು, ಯಾಕೆಂದರೆ ನಾನು ಆ್ಯಕ್ಚುಲಿ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಶೇನಿಂದ. ಅದು ಬಂದ ನಂತರ ನಿಮಗೆ ನಾನು ತೋರಿಸ್ತೀನಿ. ಹಾಗೆ ನನಗೆ ಜೀನ್ಸ್ ಪ್ಯಾಂಟ್ ಬೇಕಿತ್ತು, ಅದಕ್ಕೋಸ್ಕರ ನಾನು ಜಸ್ಟ್ 1-2 ಜೀನ್ಸ್ ಪ್ಯಾಂಟ್ ತೊಗೊಂಡೆ. ಜಸ್ಟ್ ಟ್ರಯಲ್ ಮಾಡಿ ನೋಡಿದೆ. ವೈಟ್ ಕಲರ್ ಜೀನ್ಸ್ ಪ್ಯಾಂಟ್ ಇದ್ದಿಲ್ಲ ನನಗೆ, ಅದೊಂದು ನಂಗೆ ಒಂದು ಅರ್ಜೆಂಟ್ ಬೇಕಿತ್ತು. ಅದಕ್ಕೋಸ್ಕರ ವೈಟ್ ಕಲರ್ ಪ್ಯಾಂಟ್ ತೊಗೊಂಡೆ ಒಂದು, ಆ್ಯಂಡ್ ಬ್ಲೂ ಜೀನ್ಸು 2 ಜೀನ್ಸ್ ತೊಗೊಂಡು ಬಂದೆ. ಯಾಕೆಂದರೆ ಅಲ್ಲಿ ಆಫರಲ್ಲಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಯಾಕೆಂದರೆ ಒಂದು ತೊಗೊಂಡ್ರೆ ಎಷ್ಟು, 2 ತೊಗೊಂಡ್ರೆ ಇಷ್ಟ ಆಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ ಒಂದು ತೊಗೊಂಡ್ರೆ 59 ಹಾಗೆ, 2 ತೊಗೊಂಡ್ರೆ 89, 99 ಆ ಥರ ಆಫರ್ಸ್ ಇತ್ತು, ಅದಕ್ಕೆ ತೊಗೊಂಡೆ. ಆಮೇಲೆ ತುಂಬ ಚಂದ ಆದಂಥ ಸ್ಯಾಂಡಲ್ಸ್ ಇತ್ತು, ಬಟ್ ತುಂಬಾ ಚೆನ್ನಾಗಿತ್ತು. ಬಟ್ ನಾನು ತೊಗೊಂಡಿಲ್ಲ, ಯಾಕೆಂದರೆ ಶೈನಲ್ಲಿ ಆರ್ಡರ್ ಮಾಡಿದ್ದೀನಿ. ಸೊ ಅದೊಂದು 14-15 ಅಷ್ಟೊತ್ತಿಗೆ ಬರುತ್ತೆ, ಆವಾಗ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಜೊತೆಗೆ ನಾವು ಅದರ ನಂತರ ನಾವು ಸೀದಾ ಹೋದ್ವಿ ಶೂ ಎಕ್ಸ್ಪ್ರೆಸ್. ಅಲ್ಲಿಂದ ನಾವು ಜೊತೆಗೆ 2 ಶೂಸ್ ತೊಗೊಳ್ಬೇಕಿತ್ತು, ಒಂದು ಫಾರ್ಮಲ್ ಶೂಸ್ ಆ್ಯಂಡ್ ಇನ್ನೊಂದು ಕ್ಯಾಶುವಲ್. ಫಾರ್ಮಲ್ ಅವತ್ತೊಂದು ಇತ್ತು, ಅದ್ರ ತುಂಬ ತುದಿ ಉಂಟಲ್ವಾ, ಅದು ಅಂತ ಹೇಳ್ತಾರೆ, ಅದಕ್ಕೆ ಗೊತ್ತಿಲ್ಲ ನನಗೆ. ಸೊ ಅದು ತುಂಬ ಚೂಪಾಗಿತ್ತು, ಸೊ ಅದಕ್ಕೆ ಅದು ಅವರಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಒಂದು ತೊಗೊಂಡು ಬಂದ್ವಿ. ಹಾಗೆ ನಾವು ಮಕ್ಕಳದ್ದು ಹಾಗೂ ಎಲ್ಲ ಚಪ್ಪಲ್ಸ್ ನೋಡ್ತಾ ಇದ್ವಿ. ಮಕ್ಕಳದ್ದು ಡಿಸೈನ್ ಅಂತೂ ತುಂಬ ಸಖತ್ತಾಗಿತ್ತು. ಈ ಶೂಸ್ ಒಂದು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂತ.
ಹಂಗೆ ನಾವು ಮಾತಾಡ್ತಾ ಯಾಕೆಂದರೆ ಇವತ್ತು ಸೈಜೇ ಸಿಗ್ತಿರ್ಲಿಲ್ಲ. 44 ಟೈಟ್ ಆಗಿತ್ತು ಫಾರ್ಮಲಲ್ಲಿ, ಅದಕ್ಕೆ 45 ತಗೊಂಡ್ವಿ. ಆಮೇಲೆ ಒಂದು ಕಲರ್ ಇವರು ಸೆಲೆಕ್ಟ್ ಮಾಡಿದ್ರು ಕ್ಯಾಶುವಲಲ್ಲಿ, ಆ ಕಲರ್ ಇಲ್ಲ ಅಲ್ಲಿ. ಇವರಿಗೆ ಬೆಚ್ಚಾಗಿ ಏನಾದರೂ ಒಂದು ಕೊಡಿ ನಿಮ್ಮ ಹತ್ರ ಇದ್ದದಂತ ಹಂಗೆ ನಾವು ತಗೊಂಡು ಶಾಪಿಂಗ್ ಮಾಡಿ ಬಂದ್ವಿ. ನಾವೊಂದು ಬ್ಲೂ ಕಲರಲ್ಲಿ ಸೆಲೆಕ್ಟ್ ಮಾಡಿದ್ವಿ ಕ್ಯಾಶುವಲ್ ಶೂಸ್ನ, ಬಟ್ ಅಲ್ಲಿ ಇದ್ದಿಲ್ಲ, ಅದಕ್ಕೋಸ್ಕರ ಅವರು ಮತ್ತೆ ಗ್ರೇ ಕಲರಲ್ಲಿ ಕೊಟ್ಟಿದ್ರು. ಪರವಾಗಿಲ್ಲ, ಡಿಸೈನ್ ಅದರಲ್ಲಿ ಸೇಮ್ ಇತ್ತು, ಬಟ್ ಕಲರ್ ಚೇಂಜ್ ಇತ್ತು, ಪರವಾಗಿಲ್ಲ ಅಂತ ತಗೊಂಡು ಬಂದ್ವಿ. ನಾನು ಹೇಳಿದೆ, ಯಾರು ಶೂಸ್ ಎಲ್ಲ ನೋಡ್ತಾರೆ, ಯಾರು ನೋಡಲ್ಲ, ಪರವಾಗಿಲ್ಲ ತಗೊಳ್ಳಿ ಅಂತ ತಗೊಂಡು ಬಂದ್ವಿ. ಯಾಕೆ ಅಂದರೆ ಸೆಂಟ್ರ್ ಪಾಯಿಂಟಲ್ಲಿ ಶಾಪಿಂಗ್ ಮಾಡಿ ಸಾಕಾಗಿತ್ತು ನನಗೆ, ಆ್ಯಂಡ್ ಇಲ್ಲಿ ಕೂಡ ನಿಂತು ಸಾಕಾಗಿತ್ತು. ಅದಕ್ಕೋಸ್ಕರ ಹೇಳಿದೆ ಪರವಾಗಿಲ್ಲ ಚೆನ್ನಾಗಿದೆ ತಗೊಳ್ಳಿ ಅಂತ, ಮತ್ತೆ ಅವ್ರು ತಗೊಂಡ್ರು. ಬಟ್ ಅದು ಚೆನ್ನಾಗಿತ್ತು ಆ್ಯಕ್ಚುಲಿ, ನೀವು ನೋಡ್ಬೋದು. ಫಿಟ್ಟಿಂಗ್ಸ್ ಎಲ್ಲ ನೋಡ್ತಾ ಇದ್ವಿ. ಹಾಗೆ ಅಲ್ಲಿಂದ ಒಂದು ಫಾರ್ಮಲ್ ಮತ್ತೊಂದು ಕ್ಯಾಶುವಲ್ನ ಪ್ಯಾಕ್ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದು ನಾನೊಂದು ಕೆಲಸ, ಅವರೊಂದು ಕೆಲಸ ಮಾಡ್ತಿದ್ವಿ. ಅಂದರೆ ನಾನು ಕಿಚನ್ ಕೆಲಸ ಮಾಡ್ತಿದ್ರೆ, ಕ್ಲೀನಿಂಗ್ ಕೆಲಸ ಮಾಡ್ತಿದ್ದೆ, ಇವರು ಹೊರಗಡೆ ಹಾಲ್ ಗುಡಿಸಿ ಒರೆಸ್ತಿದ್ರು. ಆಮೇಲೆ ಯಾಕೆಂದ್ರೆ ನಮ್ಮ ಮನೇಲಿ ಪೀಕು ಗೊತ್ತಲ್ಲ ನಿಮಗೆ, ಪೀಕು ತುಂಬ ಎಲ್ಲ ಕಡೆ ಕಕ್ಕ ಮಾಡ್ತಾ ಇರ್ತಾನೆ, ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ಅವರಿಬ್ಬರು ನೀವು ನೋಡ್ಬೋದು ಜಗಳ ಮಾಡ್ತಾಯಿದ್ರು. ಜಿತ್ತು ಪೀಕು ಬೈತಾ ಇರಬೇಕಿದ್ರೆ ಪೀಕುನು ಜಿತ್ತುಗೆ ವಾಪಸ್ ಬೈತಾ ಇದ್ರು, ನೋಡ್ಬೋದು ನೀವು. कौन क्लीन करता सांग? हाँ तू येता क्लीन करून को? हाँ मत करीजे. ओए कौन करता क्लीन? पूरा काका कर घालतो तू येत. कौन करता सांग मका? कौन करता? तू येता काका क्लीन करून को? ಬೆಳಿಗ್ಗೆ ನಾನು ನೀರಲ್ಲಿ ಹಾಕಿದ್ದೆ ಅಲ್ವಾ, ಮತ್ತು ಉದ್ದಿನ ಬೇಳೆ. ಸೊ ಇವಾಗ ಇದನ್ನು ಗ್ರೈಂಡ್ ಮಾಡ್ತೀನಿ ಇಡ್ಲಿ ಮಾಡಲಿಕ್ಕೆ. ಇದರಲ್ಲೊಂದು 4 ಕಪ್ ಅಷ್ಟಿದೆ ರೈಸ್, ಹಾಗೂ ಇದೊಂದು ಅರ್ಧ ಕಪ್ ಅಷ್ಟಿದೆ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡಬೇಕಾದ್ರೆ ನಾನು ಇದಕ್ಕೆ ಸ್ವಲ್ಪ ಈಸ್ಟ್ ಕೂಡ ಉಪಯೋಗ ಮಾಡ್ತೀನಿ. ಗ್ರೈಂಡ್ ಮಾಡಬೇಕಾದ್ರೆ ನಾನು ಎರಡನ್ನೂ ಒಟ್ಟಿಗೆ ಸೇರಿ ಗ್ರೈಂಡ್ ಮಾಡ್ತೀನಿ. ಈಸ್ಟ್ ಕೂಡ ಉಪಯೋಗ ಮಾಡಿದ್ದೀನಿ ನೋಡಿ. ಇಷ್ಟು ಗ್ರೈಂಡ್ ಆಗಬೇಕಾಯ್ತಾ. ಇವಾಗ ನಾನು ಇದಕ್ಕೆ ಹಾಕ್ತೀನಿ. ಇದೇ ರೀತಿ ನಾನು ಇದನ್ನೆಲ್ಲ ಗ್ರೈಂಡ್ ಮಾಡ್ತೀನಿ. ಓಕೆ, ಇನ್ನು ನೋಡಿ ಇವಾಗ ಎಲ್ಲ ಗ್ರೈಂಡ್ ಮಾಡಿ ರೆಡಿ ಆಗಿದೆ. ಇವಾಗ ನಾನು ಇದಕ್ಕೆ ಸಕ್ಕರೆ ಹಾಕ್ತೀನಿ. ಇನ್ನು 3 ಟೇಬಲ್ ಸ್ಪೂನ್ ಅಷ್ಟು ಸಾಕು. ನನಗೆ ಸ್ವಲ್ಪ ಸ್ವೀಟ್ ಅಷ್ಟೇ, ಜಾಸ್ತಿ ಏನಿಲ್ಲ. ಮತ್ತು ಸ್ವಲ್ಪ ಉಪ್ಪು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಇದು ಸಕ್ಕರೆ ಮತ್ತು ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಬೇಕು ಇದರ ಜೊತೆ. ಆಮೇಲೆ ಇದನ್ನು ಮುಚ್ಚಿ ಇಡಬೇಕು, ಆವಾಗ ಅದು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಓಕೆನಾ. ಸೊ ಇನ್ನು ನಾನು ನಿಮಗೆ ಇಲ್ಲಿ ನಾಳೆ ಬೆಳಿಗ್ಗೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನೋಡಿ ನಾನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ತೊಳೆದು ಇಡ್ಲಿ ಪಾತ್ರೆಗಳೆಲ್ಲ ತೊಳೆದು ಇಟ್ಟಿದ್ದೀನಿ. ಇವರು ಮಾಂಸ ಕಟ್ ಮಾಡ್ತಿದ್ದಾರೆ. ನಾನಿಲ್ಲಿ ಮಾಂಸಕ್ಕೆ ರೆಡಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಬೇಕಂದರೆ ಇಬ್ಬರು ಒಟ್ಟಿಗೆ ಸೇರಿ ಕೆಲಸ ಮಾಡಿದರೆ ಬೇಗ ಆಗುತ್ತಲ್ವ. ಸೊ ಒಬ್ಬರು ಒಂದು ಪಾರ್ಟ್ ಮಾಡಬೇಕಾ, ಇನ್ನೊಬ್ರು ಇನ್ನೊಂದು ಪಾರ್ಟ್ ಮಾಡ್ಬೋದು. ಅದಕ್ಕೋಸ್ಕರ ಬೇಗ ಕೆಲಸ ಮಾಡಿಕೊಂಡು ಆಮೇಲೆ ಹೊರಗಡೆ ನಾವು ಆರಾಮ್ಸಾಗಿ ಕೂತ್ಕೊಳ್ಬೋದು ಅಂತ ಹೇಳ್ಬೋದು. ತುಂಬ ನೀರುಳ್ಳಿ ಕಟ್ ಮಾಡಲಿಕ್ಕಿದ್ರೆ ಉಂಟಲ್ಲ, ಅರ್ಧ ಕಟ್ ಮಾಡಿ ಈ ಥರ ನೀರಲ್ಲಿಟ್ಟರೆ ಒಂದು 5-10 ನಿಮಿಷ ನಿಮಗೆ ಆರಾಮ್ಸೆ ಅದನ್ನು ಸ್ಲೈಸ್ ಮಾಡ್ಬೋದು. ಆವಾಗ ನಿಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ. ಸೊ ಇದೊಂದು ಕ್ವಿಕ್ ಆಗಿ ನಿಮಗೊಂದು ಟಿಪ್. ಅವ್ರ ಮಾಂಸ ಎಲ್ಲ ತೊಳೆದು ಆಮೇಲೆ ಶುವರ್ನ ಗಡ್ಡೆ ಕೂಡ ಮಿಕ್ಸ್ ಮಾಡಿದ್ವಿ ನಾವು ಮಾಂಸ ಮಾಡಬೇಕಾದ್ರೆ. ಸೊ ಅದನ್ನು ಕೂಡ ತೊಳೆದು ಚೆನ್ನಾಗಿ ಹಾಕಿದ್ದು ನಾನು ಪಟ್ಪಡಾನೆ ಕಟ್ ಮಾಡಿ ಕೊಟ್ಟಿದ್ದೆ ಎಲ್ಲದನ್ನು. ಸೊ ಅವಾಗ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಾನು ನೀರುಳ್ಳಿನ ಕಟ್ ಮಾಡ್ತಿದ್ದೆ ನೋಡಿ. ಒಂದು ಹನಿ ಕಣ್ಣರ ನೀರು ಬರಲಿಲ್ಲ, ಅಷ್ಟೊಂದು ಈಸಿಯಾಗಿ ಮಾಡ್ಬೋದು. ಅದೊಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ನಾನು ಅದೆಲ್ಲ ರೆಡಿ ಮಾಡಿದ ನಂತರ ಇಲ್ಲಿ ಚಿಕನ್ ಕ್ಲೀನ್ ಮಾಡ್ಲಿಕ್ಕಂತ ಬಂದೆ, ಚಿಕನ್ ಕರಿ ಮಾಡುವ ಅಂತ. ಸೊ ಚಿಕನ್ ಕರಿ ರೆಸಿಪಿನ ನಾನು ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ ಆಯಿತಾ. ಕ್ವಿಕ್ಕಾಗಿ ರಫಾಗಿ ಹೇಳಬೇಕಾದ್ರೆ ನಾನು ಚಿಕನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಪೌಡರ್ ಹಾಗೂ ಸಾಲ್ಟ್, ಉಪ್ಪು, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಆಮೇಲೆ ಅದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಯಾಕೆಂದರೆ ನಾವು ಅದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದಕ್ಕೆ ನಾವು ಸೇರಿಸಬೇಕು ಗರಂ ಮಸಾಲ ಸ್ವಲ್ಪ ಹಾಗೂ ಚಿಕನ್ ಮಸಾಲ. ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಆಪ್ಷನಲ್, ಬೇಕಿದ್ರೆ ಮಾತಾಡೋದ್ರೆ ಬೇಡ. ಸೊ ಒಮ್ಮೆ ಅದನ್ನು ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಸೇರಿಸಿ ಚಿಕನ್ ಕರಿ ಮಾಡಲಿಕ್ಕೆ ನಾನಿಲ್ಲಿ 4 ಟೊಮೆಟೊ ಹಾಕಿದ್ದೀನಿ, ಹಾಗೂ ಚಿಲ್ಲಿ ಎಷ್ಟು ಸ್ಪೈಸಿ ಬೇಕು ಅಷ್ಟು,
ಹಾಗೂ ಶುಂಠಿ, ಬೆಳ್ಳುಳ್ಳಿ, ಹ್ಯಾಂಡ್ಫುಲ್ ಕೊರಿಯಂಡರ್ ಲೀವ್ಸ್, ಹಾಗೂ ಇದಕ್ಕೆ ನಾವು ಇವಾಗ ಪುದೀನ ಸೊಪ್ಪು ಕೂಡ ಹಾಕಬೇಕು. ಬನ್ನಿ ನಮ್ಮ ಗಾರ್ಡನಿಂದ ಪುದೀನ ಸೊಪ್ಪನ್ನು ತಗೊಂಡು ಕಟ್ ಮಾಡಿ ಬರೋಣ. ನಮ್ಮ ಗಾರ್ಡನಿಂದಲೇ ನಾವು ಪುದೀನ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ ಇಲ್ಲಿಂದ. ಸೊ ಚೆನ್ನಾಗಿ ತೊಳಿಬೇಕು, ಮಣ್ಣೆಲ್ಲ ಇರುತ್ತಲ್ವ ಅದು ಹೋಗಬೇಕು. ಪರಿಮಳ ಇದೆ ತುಂಬ. ಹಿಂಗೆ ಕಟ್ ಮಾಡಿ ಪುದೀನ ಸೊಪ್ಪನ್ನು ಹಾಕ್ಕೊಂಡು ಆಮೇಲೆ ಅದನ್ನು ಅಂತ ಗ್ರೈಂಡ್ ಮಾಡಬೇಕು. ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಗ್ರೈಂಡ್ ಮಾಡಿ ಎಲ್ಲ ಆಯಿತು. ಇದರ ಡೀಟೇಲ್ ರೆಸಿಪಿನ ನಾನು ನಿಮಗೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಅಂದಂಗೆ ನಮ್ಮ ಮನೆಯಲ್ಲಿ ಇಷ್ಟು ಸೆಲೆಬ್ರೇಷನ್ ನೈಟ್ ಮಾಡಿದ್ವಲ್ಲ, ಅಷ್ಟೊತ್ತಿಗೆ ಪ್ರೀತಿಕಾ ಮತ್ತು ಲಾಲಿ ಕೂಡ ಬಂದಿದ್ರು. ಸೊ ಅವರಿಗೆ ನಾನು ಜ್ಯೂಸನ್ನು ಮಾಡಿಟ್ಟಿದ್ದೆ ಫ್ರೈಡೇ ನೈಟು. ಸೊ ಅದನ್ನೇ ನಾನು ಅವ್ರಿಗೆ ಕೊಡ್ತಿದ್ದೀನಿ. ಸೊ ಈ ಜ್ಯೂಸು ನಿಮಗೆ ರೆಸಿಪಿನ ಇಲ್ಲಿ ಹಾಕ್ತೀನಿ ನೋಡಿ, ಮೊಹಬ್ಬತ್ ಕೆ ಶರ್ಬತ್ ಅಂತ. ಸೊ ಚೆನ್ನಾಗಿತ್ತು. ಸೊ ಅವಳು ಹೇಳ್ತಿದ್ಲು ತುಂಬ ಚೆನ್ನಾಗಿದೆ, ಎಮ್ಮೆಯಾಗಿದೆ ಅಂತ. ಸೊ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಪಾರ್ಟ್ 2 ಅಲ್ಲಿ. ನೆಕ್ಸ್ಟ್ ಡೇ ಅಂದರೆ ಸಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ 2 ಅಲ್ಲಿ ಸಿಗೋಣ. ಬಾಯ್ ಬಾಯ್.